ಹೃದಯ ಹೃದಯದ ಸಂಗಮ, ವಿಜಯದ ಹಾದಿಯ ಸಂಭ್ರಮ, ಸುಖ ಸಂಸಾರವೇ ಸಂತೋಷ, ಅದುವೇ ಜೀವನದ ಉಯ್ಯಾಲೆ, ಬಾಡಿನ ಹರುಷದ ಉಯ್ಯಾಲೆ. ಹೃದಯ ಹೃದಯದ ಸಂಗಮ, ವಿಜಯದ ಹಾದಿಯ ಸಂಭ್ರಮ, ಸುಖ ಸಂಸಾರವೇ ಸಂತೋಷ, ಅದುವೇ ಜೀವನದ ಉಯ್ಯಾಲೆ, ಬಾಡಿನ ಹರುಷದ ಉಯ್ಯಾಲೆ. ಮಮತೆಯ ಮಲ್ಲಿಗೆ ಅರಳಿರಲು, ಸುಮಧುರ ಪರಿಮಳ ಸೂಸಿರಲು, ಬಾಳದೆ ರಂಗಿನ ರಂಗೋಲೆ, ಭಾಗ್ಯದ ಲಕ್ಷ್ಮಿಗೆ ನೆಲೆಯಲ್ಲೇ. ಕೂಡಿ ಬಾಳಿದರೆ ಕೋಟಿ ಸುಖ, ಇದು ಬಾಳಿಗೆ ಅನುಭವ ತಂದ ಮುಖ, ಅರಿತಿಹ ಮನಸ್ಸಿಗೆ ಅಂತರವಿಲ್ಲ, ವಿರಸವು ಬೆರೆತರೆ ನೆಮ್ಮದಿ ಇಲ್ಲ. ಸ್ನೇಹದ ಸಂಕೋಲೆ ಬಂಧಿಸಿದ ವೇಳೆ, ಹಾಡಿದೆ ಮಾಧುರ್ಯ ಅನುರಾಗ ಮಾಲೆ, ಇದೆ ಇದೆ ಜೀವನದ ಉಯ್ಯಾಲೆ. ಹೃದಯ ಹೃದಯದ ಸಂಗಮ, ವಿಜಯದ ಹಾದಿಯ ಸಂಭ್ರಮ, ಸುಖ ಸಂಸಾರವೇ ಸಂತೋಷ, ಅದುವೇ ಜೀವನದ ಉಯ್ಯಾಲೆ, ಬಾಡಿನ ಹರುಷದ ಉಯ್ಯಾಲೆ. ಪ್ರೇತಾತ್ಮ. ಪ್ರೇತಾತ್ಮ? ಹೌದು. ಇವರ್ಯಾರು? ಪ್ರೇತಾತ್ಮ. ಇವನ್ಯಾರು? ಅದು ಪ್ರೇತಾತ್ಮ. ಇವಳು ಪ್ರೇತಾತ್ಮ. ಪ್ರೇತಾತ್ಮ? ಹೌದು. ನಿಮ್ಮ ಆತ್ಮಗಳು ಇಲ್ದೇನೆ ನನ್ನ ಜೊತೆಲಿ ನೀವ್ಯಾಕೆ ಬರ್ತಾ ಇದ್ದೀರಾ ಪ್ರೇತಾತ್ಮಗಳ? ಕತೆ ಬೇಕು. ಯಾವ ಕತೆ ಬೇಕು? ವಿಜಯ ಸಂಭ್ರಮ. ವಿಜಯ ಸಂಭ್ರಮ ಯಾರ್ದು? ನೀವು ಬರೆದಿರೋ ಕತೆ. ನಾನು ಬರೆದಿರೋ ಕತೆನೇ ಅಲ್ಲ. ಏನಿಲ್ಲ ಕತೆ. ಅವನು ಜೀವನದಲ್ಲಿ ತುಂಬಾ ನೊಂದಿದ್ದಾನೆ. ನೊಂದಿರೋನ್ ಜೊತೆಲಿ ಆತ್ಮ ಪ್ರೇತಾತ್ಮವಾಗಿ ಆಟ ಆಡ್ತಾ ಇದ್ದೀರಲ್ಲ, ನಿನ್ನ ಕತೆ ನಾನು ಮಾಡೋಕ್ಕಾಗತ್ತ? ನಮ್ಮೆರಡು ನಂದಿದ್ದ ಕತೆ ನೀವು ಮಾಡಲೇಬೇಕು. ನಿಮ್ಗೆ ಇನ್ಯಾರೂ ಸಿಕ್ಕಿಲ್ವಾ? ಇಲ್ಲ. ನಾನೇನ ಸಿಕ್ಕಿದ್ದು? ಏನು ನಿನ್ನ ಕತೆ? ಇವನ್ ಕತೆ ಏನು? ಬಾರಲೇ, ಬಾರ ಏನು ಕತೆ? ಅವನು ಜೀವನದಲ್ಲಿ ತುಂಬಾ ನೊಂದಿದ್ದಾನೆ. ಅವನು ನಿನ್ನ ಕತೆನ ನೋಡ್ಬೇಕು ಅಂತ ಇದ್ದಾನೆ. ಎಲ್ಲಿ ಕೇಳಿದ್ರಿ? ಟಿವಿಲಿ. ಯಾವ ಟಿವಿ? ಹೌದು. ಯಾರು? ಅವಳು ನನ್ನ ತಂಗಿ. ಪ್ರೇತಾತ್ಮಗಳದ್ದು ತಂಗಿ ಇದೆಯಾ? ಹೌದು. ಏನು ನಿನ್ನ ಅಣ್ಣ ತಂಗಿ ಸಂಬಂಧ? ಜೀವನದಲ್ಲಿ ನೊಂದಿದ್ದೇನೆ.
ವಿಜಯ ಇವರೆಲ್ಲ ಕರುನಾಡಿನ ತಾಯಿ ಭುವನೇಶ್ವರಿಯ ದೇಗುಲದ ಒಂದೊಂದು ಕಲ್ಲುಗಳಮ್ಮ. ಇವರು ತಾಯ್ನಾಡಿನ ಮಹಾನ್ ಕಲಾವಿದ ಆರಾಧಕರಮ್ಮ. ಇವರ ನಡೆ ನುಡಿ ಭಾಷೆಯಂತೆ ಇರಲಿಲ್ಲ. ಇವರಲ್ಲಿ ಸ್ವಾರ್ಥ ಇರಲಿಲ್ಲ. ಇವರು ಒಗ್ಗಟ್ಟಿನ ಕಾಯಕ ಇವರ ಮಂತ್ರವಾಗಿತ್ತಮ್ಮ. ಇವರು ಸ್ವಂತ ನೆಲ ಮಾಡಿಕೊಳ್ಳಲಿಲ್ಲ. ಸದಾ ತಾಯ್ನಾಡಿಗಾಗಿ ಕೆಚ್ಚೆದೆಯ ಹೋರಾಟ ನಡೆಸಿದ ಕೆಚ್ಚೆದೆಯ ಹೋರಾಟಗಾರರಮ್ಮ ಇವರು. ಇಂಥ ಹೋರಾಟಗಾರರು ಯಾಕಿಲ್ಲಿದ್ದಾರೆ? ನನಗೂ ಗೊತ್ತಿಲ್ಲಮ್ಮ. ಇವರ ಪ್ರಶ್ನೆಗೆ ನಿನ್ನಿಂದ ಉತ್ತರ ಸಿಗಬೇಕಮ್ಮ. ನನ್ನ ಹೋರಾಟದ ಫಲಾನ ಬಳಸ್ಕೊಂಡು ಯಾವ ರಾಜಕೀಯ ವಿರುದ್ಧ ಹೋರಾಡಿದ್ವೋ ಅದೇ ರಾಜಕೀಯಕ್ಕೆ ಎಂಟ್ರಿ ಕೊಟ್ಟು ಬಡ ಜನರಿಗೆ, ಕರ್ನಾಟಕದ ಜನರಿಗೆ ಅನ್ಯಾಯ ಮಾಡ್ತೀನಿ. ನಾನು ತಮಿಳ್ ಕನ್ನಡಿಗ. ಗೋಕಾಕೋರಿದ ಚಳುವಳಿಕೆಯಲ್ಲಿ ಹೋರಾಟ ಮಾಡಿದೆ. ರಾಜಕೀಯ ಕುತಂತ್ರಕ್ಕೆ ಸಿಕ್ಕಿ ನನ್ನ ಇಡೀ ಕುಟುಂಬನೇ ಕಳ್ಕೊಂಡೆ. ರಾಜಕೀಯಕ್ಕೆ ರಕ್ತ ಕೊಟ್ಟರು, ನೀರು ಕೊಡಲ್ಲ. ಕನ್ನಡಕ್ಕೆ ಬೆಂಗಳೂರಲ್ಲೇ ಬೆಲೆ ಇಲ್ಲ ಅಂದಮೇಲೆ ನಾನು ಹೇಗಮ್ಮ ಮನೆಗೆ ಹೋಗಲಿ? ನಾಡಿನಿಂದ ನಾಡಿಗೆ ಬಂದು ಹಸುವಿನಿಂದ ಬಳಲ್ತಿದ್ದ ನನ್ನ ಕುಟುಂಬಕ್ಕೆ ಅನ್ನ ಕೊಟ್ಟು ಬದುಕನ್ನು ರೂಪಿಸಿದ್ದು ನನ್ನ ಕರ್ನಾಟಕ. ಆದರೆ ಇವತ್ತು ನನ್ನ ಕುಟುಂಬ ರಾಜಕೀಯದ ಮುಖಾಂತರ ಇಡೀ ಕರ್ನಾಟಕಕ್ಕೆ ಸಂಚಕಾರ ಮಾಡ್ತಿದ್ದಾರೆ. ನಕಲಿ ದಾಖಲೆ ಸೃಷ್ಟಿ ಮಾಡಿ ಭೂತಾಯಿಯ ಗಣಿ ಕಬಳಿಸುತ್ತಿದ್ದಾರೆ. ಬದುಕಿದ್ದಾಗ ಜೀವನ ಉಳಿಸ್ಕೊಳಕ್ಕಾಗ್ದೇನೆ ಇವತ್ತು ತಂಗಿ ಬಗ್ಗೆ ಮಾತಾಡ್ತೀಯ. ನಿನ್ನ ಕತೆ ನಾನು ಮಾಡಬೇಕು, ಅಣ್ಣ ತಂಗಿ ಕತೆ. ಹೌದು. ನಿಮ್ಮಂಥವ್ರ ಆತ್ಮಹತ್ಯೆ ಮಾಡ್ಕೊಂಡ್ರ ಕತೆ ಮಾಡಿದ್ರೆ ವಿಜಯ ಸಂಭ್ರಮದಲ್ಲಿರಲ್ಲ. ಇವ್ರ ಕತೆ ಏನು? ನಗದ್ನ ಬಿಟ್ಟು ಕತೆ ಹೇಳಕ್ ಕಲ್ತ್ಕೋ. ನನಗೆ ವಿಜಯ ಸಂಭ್ರಮದ ಕತೆ ಬೇಕು. ವಿಜಯ ಸಂಭ್ರಮ ಸಂಭ್ರಮನೆ ಪಡಕ್ ಆಗದೆ ಇರೋಳು ಪ್ರೇತಾತ್ಮ ಬದುಕ್ತಾ ಇದೆಯಾ? ನಿನ್ನ ಕತೆ ವಿಜಯ ಸಂಭ್ರಮ. ನಿಮ್ಮಂತ ಪ್ರೇತಾತ್ಮಗಳಿಗೆಲ್ಲ ನಾನು ಕತೆ ಮಾಡಿರೋದು. ನಿಮ್ಮಂತ ಪ್ರೇತಾತ್ಮಗಳಿಗೆಲ್ಲ ಕತೆ ಮಾಡಿರೋದು. ನಿಂತ್ಕೊಳ್ಳಿ. ನೀನ್ ಇಷ್ಟ ಬಂದಂಗೆ ಬಂದವಕ್ಕೆ ಇದೇನ್ ನಿಮ್ಮ ಅತ್ತೆ ಮನೆ ಅನ್ಕೊಂಡಿದ್ಯಾ? ನಮ್ಗೂ ಮಾನ ಮರ್ಯಾದೆ ಅನ್ನೋದಿದೆ. ನಿನ್ನಿಂದ ನಮ್ಗೆ ರೋಡಲ್ಲಿ ತಲೆ ಎತ್ಕೊಂಡು ಓಡಕ್ ಆಗ್ತಾ ಇಲ್ಲ. ಒಡ ಹುಟ್ಟಿದ ಅಕ್ಕ ತಂಗಿಗಿಂತ ಆ ಸೋಮಿನ ಮನೆನೇ ನಿನ್ಗೆ ಮುಖ್ಯ ಆಯ್ತು. ಯಾವ ಮುಖ ಇಟ್ಕೊಂಡು ಮನೆಗೆ ಬಂದಿದ್ಯಾ? ನೀನ್ ಹುಟ್ಟಾಗ ನಿನಗೆ ಸಂತೋಷ ಅಂತ ಹೆಸರಿಕ್ಕಿದ್ದು ನೀನ್ ನಮ್ಮನ್ನೆಲ್ಲ ಸಂತೋಷ ನೋಡ್ಕಂತೀಯ ಅಂತ. ಆದ್ರೆ ನೀನು ನಮ್ಮನೆ ನಿಮ್ಮನ್ನೆಲ್ಲ ಹಾಳು ಮಾಡ್ತೀಯ ಅಂತ ಗೊತ್ತಿರ್ಲಿಲ್ಲ. ನನ್ನ ಸೌಮ್ಯ ಯಾರ ಮನೇನೂ ಹಾಳು ಮಾಡ್ತಿಲ್ಲ. ತಮ್ಮನ ಪ್ರೀತಿ ಅರ್ಥ ಮಾಡ್ಕೊಳ್ದೆ ಬಾಯಿ ಬಂದಾಗ ಮಾತಾಡ್ತಿದ್ದೀರಲ್ಲ. ಅಣ್ಣ, ನಿಮ್ಮೇಲಿರೋ ಪ್ರೀತಿಯಿಂದ ನಾವೆಲ್ಲ ಎಷ್ಟೊಂದು ತಲೆ ಕೆಡಿಸ್ಕೊಂಡಿದೀವಿ. ನೀನು ಸೌಮ್ಯಕ್ಕೆ ತೋರಿಸಿರೋ ಪ್ರೀತಿನ ನಮ್ಮ ಮೇಲೆ ಯಾಕಡೆ ತೋರಿಸ್ತಾ ಇಲ್ಲ? ಯಾರಮ್ಮ ಪ್ರೀತಿ ಇಲ್ಲ ಅಂದಿದ್ದು? ಸೌಮ್ಯ ಮೇಲೆ ಎಷ್ಟೇ ಪ್ರೀತಿ ಇದೀನೋ ಅಷ್ಟೇ ಪ್ರೀತಿ ನಿಮ್ಮ ಎರಡರ ಮೇಲೂ ಇದೆ. ಕೇಳಿಸ್ಕೊಡ್ರ ನಮ್ ಸಂತೋಷನ್ ಮಾತ್ನ. ಇಷ್ಟು ವರ್ಷ ಜೊತೆ ಹುಟ್ಟಿದ ನಮಗಿಂತ ನೆನ್ನೆ ಮೊನ್ನೆ ಅವ್ನ್ ಬಾಳಕೊಂಡ ಸೋಮಿನ ಪ್ರೀತಿ ಜೊತೆ ನಮ್ಮೆಲ್ಲರ ಪ್ರೀತಿನ ಶೇರ್ ಮಾಡ್ತಾನಂತೆ. ಅಕ್ಕ, ನೀವು ಒಂದೇ ರೀತಿಯಲ್ಲಿ ನೋಡ್ತಿದ್ದೀರಾ. ಈಗ ನಾನು ಏನೇ ಹೇಳಿದ್ರು ನಿಮಗೆ ತಪ್ಪಿನ ತಿಳುವಳಿಕೆನೇ ಕಾಣಿಸುತ್ತೆ. ಹೌದಪ್ಪ, ನಾವೆಲ್ಲ ಒಂದೇ ದೃಷ್ಟಿಲಿ ನೋಡ್ತಾ ಇದೀವಿ. ಆದ್ರೆ ನೀನು ನಮ್ಮನ್ನ ಎರಡು ದೃಷ್ಟಿಲಿ ನೋಡ್ತಾ ಇದೀಯ. ವಿಜಯ ಸಂಭ್ರಮದ ಕತೆ ಬೇಕು. ಚಿಕ್ಕ ವಯಸ್ಸಿಗೆ
ತಂದೆ ತಾಯಿಗೆ ಮೋಸ ಮಾಡಿ ಬದುಕಿ ಇವತ್ತು ಅಂತರಾತ್ಮ ಓಡಾಡ್ತಾ ಇದೆಯಲ್ಲ, ನಿನ್ನಂತ ಕತೆ ಇಟ್ಕೊಂಡ್ರೆ ಯುವ ಜನಾಂಗದ ಕತೆ ಹಾಳಾಗೋಗುತ್ತೆ. ಏನು ಇವ್ರ ಕತೆ? ಅವಳು ಜೀವನದಲ್ಲಿ ನೊಂದಿದ್ದಾಳೆ. ಅವಳು ನಿಮ್ಮ ಕತೆನ ಕೇಳಬೇಕು ಅಂತ ಇದ್ದಾಳೆ. ಆಂಟಿ ಆಂಟಿ ಏನಾಯ್ತು ಸೌಜನ್ಯ? ಯಾರು ಹುಡುಗಿ? ಇವಳು ಯಾರು ಅಂತ ನಿಮಗೆ ಗೊತ್ತಿಲ್ಲ, ನೀವ್ಯಾರು ಅಂತ ಅವಳಿಗೆ ಗೊತ್ತಿಲ್ಲ. ಆದರೆ ನಿಮ್ಮ ಸೊಸೆ ವಿಜಯ ಮಾತ್ರ ಎಲ್ರಿಗೂ ಗೊತ್ತು. ಇವರೇನಾ ವಿಜಯನ ಅತ್ತೆ? ಹೌದು, ಇವರೇ ಅವಳ ಅತ್ತೆ. ಸೌಜನ್ಯ ಅವಳು ನನ್ನ ಸೊಸೆ ಅಲ್ಲ ಅಂತ ನಿಮ್ಗೆ ಎಷ್ಟಲ್ಲಿ ಹೇಳೋದು? ಅವಳು ನಮ್ಮ ಪಾಲಿಗೆ ಯಾವತ್ತೂ ಸತ್ತು ಹೋಗಿದ್ದಾಳೆ. ನಿಮ್ಮ ಪಾಲ್ಗಳು ಸತ್ತೋಗಿರ್ಬೋದು ಆಂಟಿ, ಆದರೆ ನಮ್ಮ ಪಾಲ್ಗಲ್ಲ. ಕ್ಷಣ ಕ್ಷಣಕ್ಕೂ ನಮ್ಮ ಜೀವನದಲ್ಲಿ ಎಂಟ್ರಿ ಆಗಿ ಜೀವಂತವಾಗಿ ನಮ್ಮನ್ನ ಕೊಲ್ತಿದ್ದಾಳೆ. ನಮ್ಮಂತವ್ರನ್ನ ಸಮಾಧಿ ಕಟ್ಟೋದಿರ್ಲಿ. ಸೌಜನ್ಯ, ವಿಜಯನ್ ಗಂಡ ಬಿಡಕ್ ಕಾರಣ ಏನು? ಹೇಳು ಸೌಜನ್ಯ, ಹೇಳು. ನೀನ್ ಯಾರೋ ಗೊತ್ತಿಲ್ಲ, ವಿಜಯನ್ ಬಗ್ಗೆ ತಿಳ್ಕೊಳಕ್ ಬಂದಿದೀಯಾ? ಸತ್ಯ ಹೇಳ್ತೀನಿ, ಕೇಳಮ್ಮ. ಯಾರೇನು? ಯಾರು? ಯಾಕೆ ಬಂದೆ? ನನಗೆ ನೀನ್ ಬರ್ತಿರೋ ಕತೆ ಬೇಕು. ಯಾವ ಕತೆ? ವಿಜಯ ಸಂಭ್ರಮ. ವಿಜಯ ಸಂಭ್ರಮ? ತಂಗಿ ಕಣೋ. ಪ್ರೇತಾತ್ಮಕ್ಕೂ ಒಂದು ತಂಗಿ ಇದೆಯಾ? ಏನು ನೀನು ಶ್ರುತಿನು, ಅವಳು ರಶ್ಮಿನ? ಪ್ರೇತಾತ್ಮ ನನ್ನ ಮನೇಲಿ ಯಾಕೆ ಸೇರ್ಕೊಂಡು? ಯಾರನ್ನು? ಯಾಕೆ ನಿನಗೆ ಗೊತ್ತಿಲ್ವೇನು? ಯಾರು? ನನ್ನ ಅಕ್ಕ. ಒಬ್ಳು ತಂಗಿ, ಒಬ್ಳು ಅಕ್ಕ. ಅಕ್ಕ, ನಂದು ಊಟ ಆಯ್ತು, ಡ್ರೆಸ್ ಚೇಂಜ್ ಮಾಡಿ ಮಲ್ಕೋತೀನಿ. ಯಾಕಕ್ಕ ನಾನು ಹಾಗೆ ನೋಡ್ತಾ ಇದ್ದೀರಾ? ಏನಾಯ್ತು ನಿನಗೆ? ನೀನು ಈ ಸೀರೆಯಲ್ಲಿ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆಯಾ ಕಣೆ. ನೋಡ್ತಾ ಇದ್ರೆ ನೋಡ್ತಾನೆ ಇರಬೇಕು ಅನ್ನಿಸ್ತಿದೆ. ನಿಮ್ಮ ಫ್ರೆಂಡ್ ಎಂಗೇಜ್ಮೆಂಟಲ್ಲಿ ಯಾರು ನಿಮ್ಗೆ ಲೈನ್ ಹೊಡಿಲಿಲ್ವಾ? ಅಕ್ಕ, ನಾನು ನಿನ್ನ ತಂಗಿ, ಅದಕ್ಕೆಲ್ಲ ನೋ ಚಾನ್ಸ್. ಫಸ್ಟು ಸ್ಟಡಿ, ಆಮೇಲೆ ಮ್ಯಾರೇಜ್. ಅದಾ ನಿಮ್ಮ ಭಾವ ಬರೋವರೆಗೂ ಇದೇ ಡ್ರೆಸ್ಸಲ್ಲಿರೆ, ಅವರು ನೋಡಿ ಖುಷಿ ಪಡ್ತಾರೆ. ಅಕ್ಕ, ಭಾವ ಬರೋದು ಲೇಟ್ ಆಗುತ್ತೆ, ನಾನೀಗ ಡ್ರೆಸ್ ಚೇಂಜ್ ಮಾಡಿ ಮಲಗಿರ್ತೀನಿ. ಒಂದು ಕೆಲಸ ಮಾಡು, ನಿಮ್ಮ ಭಾವ ಬರೋವರೆಗೂ ಇದೇ ಡ್ರೆಸ್ಸಲ್ಲಿ ಮಲಗಿರೋ, ಅವ್ರು ಬಂದಮೇಲೆ ನಾನು ಎಬ್ಬರಿಸ್ತೀನಿ. ಏನಕ್ಕ ನೀನು ರೋದ್ನೆ? ಪ್ಲೀಸ್ ಚಿನ್ನು. ಸರಿ ಆಯ್ತು.
ಬಂದಿದ್ದಾರೆ ನೋಡು. ಅಯ್ಯೋ ಅಕ್ಕ, ಮಲ್ಗ್ಬಿಟ್ಟ ನೀನು? ಬಾಬಾ ಪ್ಲೀಸ್ ಬಿಡಿ ಬಾಬಾ, ಏನು ಮಾಡ್ತಾ ಇದ್ದೀರಾ? ಬಾಬಾ ಬಿಡಿ, ಬಾಬಾ ಬಿಡಿ, ಬಾಬಾ ಏನು ಮಾಡ್ತಾ ಇದ್ದೀರಾ? ಬಾಬಾ ಬಿಡಿ ಬಾಬಾ, ಬಾಬಾ ಬಿಡಿ, ಏನು ಮಾಡ್ತಾ ಇದ್ದೀರಾ? ಬಾಬಾ ಏನು ಮಾಡ್ತಾ ಇದ್ದೀರಾ? ಬಿಡಿ ಬಾಬಾ, ಬಾಬಾ ಬಿಡಿ, ಏನು ಮಾಡ್ತಾ ಇದ್ದೀರಾ? ಬಾಬಾ ಬಿಡಿ, ಏನು ಮಾಡ್ತಾ ಇದ್ದೀರಾ? ಬಾಬಾ ಬಿಡಿ ಬಾಬಾ, ಬಿಡಿ ಬಾಬಾ, ಬಾಬಾ ಬಿಡಿ ಬಾಬಾ. ಯಾಕ್ರಿ, ಏನಾಯ್ತು ನಿಮ್ಗೆ? ಮಾನಪ್ಪ ಅಂತ ಹೆಸರಿಟ್ಕೊಂಡು ಅಕ್ಕ ತಂಗಿರಿ ಇಬ್ಬರು ಮಾನನೂ ಕಳೆದಿದ್ದೀರಲ್ಲ. ಎಷ್ಟು ದಿನದಿಂದ ಕಾಯ್ತಾ ಇದ್ರಿ ಈ ರೀತಿ ಮಾಡಬೇಕು ಅಂತ? ಸುಮತಿ, ನನ್ನನ್ನು ಕ್ಷಮಿಸ. ನಾನು ಬೇಕು ಅಂತ ತಪ್ಪು ಮಾಡಲಿಲ್ಲ ಕಣ. ದಯವಿಟ್ಟು ನನ್ನನ್ನು ಕ್ಷಮಿಸ. ನಿಮ್ಮ ಜನ್ಮಕ್ಕಿಷ್ಟು ನಾಚಿಕೆ ಆಗ್ಬೇಕು ನಿಮಗೆ. ಅಕ್ಕ, ಬಾವ, ಅಕ್ಕ, ಏಸ್ಗೆ ತಿನ್ನೋ ಕೆಲಸ ಮಾಡಿದ್ ಇವ್ರನ್ನ ಭಾವ ಅಂತಿದೀಯಲ್ಲೇ, ಚಪ್ಪಲಿ ತಗೊಂಡು ಹೊಡೆಯೋದ್ ಬಿಟ್ಟು. ಅಕ್ಕ, ಬಾಯಿಗೆ ಬಂದಂಗೆ ಮಾತಾಡಬೇಡ. ಬಾವ ಸ್ಥಿತಿಲಿರೋದಕ್ಕೆ ದುಡ್ಡು ಬಂದಿರೋದೇ ಕಾರಣ. ಎಲ್ಲಿವರೆಗೂ ಈ ಸರ್ಕಾರ ಕುಡಿಯೋದನ್ನ ನಿಲ್ಸಲ್ವೋ ಅಲ್ಲಿವರೆಗೂ ಇಂಥ ಘಟನೆಗಳು ನಡೀತಾನೆ ಇರ್ತವೆ. ಅದನ್ನ ಪ್ರೂವ್ ಮಾಡಕ್ಕೆ ನಾವೆಲ್ಲ ಇರೋದು. ಏನ್ ನಿಮ್ಮೆಲ್ಲರ ನೋವು? ಯಾಕೆ ನಿನಗೆ ಗೊತ್ತಿಲ್ವೇನು? ಗೊತ್ತಿರತ್ತೇನೆ. ನಿಮ್ಮಂತರ ಆತ್ಮಹತ್ಯೆ ಮಾಡಿಕೊಂಡು ಆತ್ಮಗಳನ್ನ ಪ್ರೇತಾತ್ಮ ಥರ ಬದುಕ್ತಾ ಇಲ್ಲ. ಏನಿವೆಲ್ಲ ಕತೆ? ನಾವೆಲ್ಲ ನೊಂದಿರೋ ಜೀವಿಗಳು. ನೊಂದಿರೋ ಜೀವಿಗಳು. ಯಾಕೆ ತುಂಬ ಭಯ ಆಗ್ತಾ ಇದೆ ಕಣೆ. ಇಷ್ಟೊತ್ತಾದರೂ ನಿನ್ನ ತಂಗಿ ಮನೆಗೆ ಬಂದಿಲ್ಲ. ಅದು ಅಲ್ಲದೆ ಅವಳು ನಿನಗಿಂತ ಹಠವಾದಿ ಕಣೆ. ಅಮ್ಮ, ನೀನು ಚಿಕ್ಕ ಮಗಳು ಏನು ಅನ್ನೋದು ನನಗೆ ಗೊತ್ತು. ಅವಳಿಗೆ ಬರೀ ಹಠ, ನನಗೆ ಹಠ ಛಲ ಎರಡೂ ಇದೆ. ನೀವು ಊಟ ಮಾಡಿ ಮನೆಗೆ. ಅವಳು ಬಂದಾದ್ಮೇಲೆ ನಾನೇ ಬಾಗಿಲು ತೆಗಿತೀನಿ. ನೀವು ಟೆನ್ಷನ್ ಮಾಡಿಕೊಂಡು ನನಗೂ ಟೆನ್ಷನ್ ಕೊಡಬೇಡಿಮ್ಮ. ನಂದಿನಿ, ಮನೇಲಿ ಇಷ್ಟೆಲ್ಲ ರಂಪ ರಾಮಾಯಣ ನಡೀತಾ ಇದೆ. ಹೇಗೆ ನಿದ್ರೆ ಮಾಡೋಕ್ಕೆ ಸಾಧ್ಯ? ವಿಜಯ ನೋಡಿದ್ರೆ ಇಷ್ಟೊತ್ತಾದರೂ ಮನೆಗೆ ಬಂದಿಲ್ಲ. ಹೆತ್ತವ್ರ ಕಷ್ಟ ಈ ಮಕ್ಕಳಿಗೆ ಅರ್ಥ ಆಗಲ್ಲ. ಅಪ್ಪ ಮಾದೇಶ್ವರ, ಇದನ್ನೆಲ್ಲ ಸಹಿಸ್ಕೊಳ್ಳೋ ಶಕ್ತಿ ನನಗಿಲ್ಲ. ಆದಷ್ಟು ಬೇಗ ನಿನ್ನ ಸನ್ನಿಧಿಗೆ ನನ್ನನ್ನು ಕರೆಸ್ಕೋ. ಅಮ್ಮ, ನನಗೆ ನೀವು ವಿಜಯ ಬಿಟ್ಟರೆ ಬೇರೆ ಯಾರಿದ್ದಾರಮ್ಮ? ನನಗೆ ನೋವಾದರೂ ಪರವಾಗಿಲ್ಲ,
ನಿಮಗೆ ನೋವಾಗಬಾರ್ದು ಅಂತ ಒಂದೇ ಒಂದು ಕಾರಣಕ್ಕೆ ನಿಮ್ಮ ಹತ್ರ ಹೊರಟಾಗಿ ನಡ್ಕೊಂಡೆಮ್ಮ. ದಯವಿಟ್ಟು ನನಗೆ ಕ್ಷಮಿಸ್ಬಿಡಿ ಅಮ್ಮ. ವಿಜಯ ಬಂದೇ ಬರ್ತಾಳೆ. ಬಂದಾದ್ಮೇಲೆ ಅವಳ ಹತ್ರ ನಾನೇ ಸಾರಿ ಕೇಳ್ತೀನಿ. ಇನ್ನು ಮುಂದೆ ನಿಮಗೆ ಆಗಲಿ ವಿಜಯನಿಗಾಗಲಿ ಯಾವತ್ತೂ ಹರ್ಟಾಗಿ ನಡ್ಕೊಳ್ಳಲ್ಲಮ್ಮ. ಪ್ಲೀಸ್ ಅಮ್ಮ, ನನ್ನನ್ನು ನಂಬಿ. ಇವಾಗೆಲ್ಲಾದರೂ ಊಟ ಮಾಡಿ ಮಲಗಿ. ಅವಳು ಬಂದಾದ್ಮೇಲೆ ನಾನು ನಿಮ್ಮನ್ನ ಎಬ್ಬರಿಸ್ತೀನಿ.
ನನ್ನ ಮಗಳಿಲ್ಲ ಅಂದರೆ ನಾನು ಒಂದು ಕ್ಷಣನೂ ಬದುಕಿರೋದಿಲ್ಲ. ವಿಜಯ ಬೇಕು, ವಿಜಯ ಬೇಕು. ಅಮ್ಮ, ವಿಜಯ್ ಏನೂ ಆಗಿಲ್ಲಮ್ಮ. ನೀನು ವಿಜಯ ಬಗ್ಗೆ ಯೋಚನೆ ಮಾಡ್ತಾ ಮಲಗಿದ್ದಲ್ಲ, ಅದಕ್ಕೆ ಕೆಟ್ಟ ಕನಸು ಬಿದ್ದಿದೆ. ಅವಳು ಯಾವತ್ತಿಗೂ ಆತ್ಮಹತ್ಯೆ ಮಾಡ್ಕೊಳ್ಳಲ್ಲಮ್ಮ. ಅವಳು ನನ್ನ ತಂಗಿ, ಹಠಕ್ಕೆ ಬದುಕಿರೋಳವಳು. ವಿಜಯಗೇನೂ ಆಗಿರಲ್ಲಮ್ಮ. ನೀವೇನು ಯೋಚನೆ ಮಾಡಿದೆ ನೆಮ್ಮದಿಯಿಂದ ನಿದ್ದೆ ಮಾಡಿಮ್ಮ. ನಾಳೆ ಬೆಳಗ್ಗೆ ನಾನು ಕರ್ಕೊಂಡು ಬರ್ತೀನಿ ಅವಳನ್ನ. ಯಾರು ಯಾರು ಯಾರಂತ ಗೊತ್ತಿಲ್ವಾ? ಏನು ಯಾರು? ಕತೆ ಕೇಳಕ್ ಬಂದಿರೋ ನಾವು. ಬರ್ತಮ್ಮ, ಇನ್ಯಾವ ಕತೆ ಬೇಕು? ಇದಿರೋ ಇಷ್ಟು ಜನಗಳ ಕತೆ ಬೇಕು. ಯಾವುದು? ನೊಂದಿರೋರ ಕತೆ. ಇವಳು ನನ್ನ ತಂಗಿ. ಏನು ತಂಗಿಯ ಕತೆ? ಏನ್ ಬೇಕು ನಿನಗೆ? ನಾನೇನು ಕೇಳ್ತೀನಿ ಅನ್ನೋದು ನಿನಗೆ ಗೊತ್ತಿಲ್ವಾ? ಏನು ನೀ ಕೇಳಿದ್ದೆಲ್ಲ ತಿಳ್ಕೊಳಕ್ಕೇನು ದೇವ್ರ? ಹಿಂಗೆ ಒಂದು ಪಕ್ಷದಲ್ಲಿ ದೇವರೇ ಅನ್ಕೋ. ಹೃದಯ ಹೃದಯದ ಸಂಗಮ, ವಿಜಯದ ಹಾದಿಯ ಸಂಭ್ರಮ, ಸುಖ ಸಂಸಾರವೇ ಸಂತೋಷ, ಅದುವೇ ಜೀವನದ ಉಯ್ಯಾಲೆ, ಬಾಡಿನ ಹರುಷದ ಉಯ್ಯಾಲೆ. ಹೃದಯ ಹೃದಯದ ಸಂಗಮ, ವಿಜಯದ ಹಾದಿಯ ಸಂಭ್ರಮ, ಸುಖ ಸಂಸಾರವೇ ಸಂತೋಷ, ಅದುವೇ ಜೀವನದ ಉಯ್ಯಾಲೆ, ಬಾಡಿನ ಹರುಷದ ಉಯ್ಯಾಲೆ. ಮಮತೆಯ ಮಲ್ಲಿಗೆ ಅರಳಿರಲು, ಸುಮಧುರ ಪರಿಮಳ ಸೂಸಿರಲು,
ಬಾಳದೆ ರಂಗಿನ ರಂಗೋಲೆ ಭಾಗ್ಯದ ಲಕ್ಷ್ಮಿಗೆ ನೆಲೆಯಲ್ಲೇ. ಕೂಡಿ ಬಾಳಿದರೆ ಕೋಟಿ ಸುಖ, ಇದು ಬಾಳಿಗೆ ಅನುಭವ ತಂದ ಮುಖ. ಅರಿತಿಹ ಮನಸ್ಸಿಗೆ ಅಂತರವಿಲ್ಲ, ವಿರಸವು ಬೆರೆತರೆ ನೆಮ್ಮದಿ ಇಲ್ಲ. ಸ್ನೇಹದ ಸಂಕೋಲೆ ಬಂಧಿಸಿದ ವೇಳೆ ಹಾಡಿದೆ ಮಾಧುರ್ಯ ಅನುರಾಗ ಮಾಲೆ. ಇದೆ ಇದೆ ಜೀವನದ ಉಯ್ಯಾಲೆ. ಹೃದಯ ಹೃದಯದ ಸಂಗಮ, ವಿಜಯದ ಹಾದಿಯ ಸಂಭ್ರಮ. ಸುಖ ಸಂಸಾರವೇ ಸಂತೋಷ, ಅದುವೇ ಜೀವನದ ಉಯ್ಯಾಲೆ, ಬಾಡಿನ ಹರುಷದ ಉಯ್ಯಾಲೆ.